ಎದ್ದಳ ಮ್ಯಾಕೆ ಯಾಕ್ರಲ್ಲ ಕಂದಾಯ ಕೊಡೋಕೆ ಏನಾಗೈತೆ ನಿಮ್ಗೆ? ನಿಮ್ಗೆ ಕಂಡ್ರಲ್ಲ ಕೇಳ್ತಿರೋದು, ಕಂದಾಯ ಯಾಕೆ ಕೊಡ್ಲಿಲ್ಲ? ಏನ್ ರೋಗ ಬರ್ತೈತೆ ನಿಮ್ಗೆ? ಬಡತನದ ರೋಗ ಬಡ್ದೈತೆ ಬುದ್ಧಿಯವರ. ನಿಮಗೆ ಬಡತನದ ರೋಗ ಬಡ್ದಿದ್ರೆ ನಮಗೆ ಪರಂಗಿ ರೋಗ ಬಡ್ದೈತೆ. ನಾವು ಕಂದಾಯ ವಸೂಲಿ ಮಾಡದೆ ಹೋದ್ರೆ ಪರಂಗಿ ದೊರೆಗಳು ನಮ್ಮ ಮಕ್ಕಕ್ಕೆ ಉಗಿದು ಹುಚ್ಚ ಹೋಯ್ತಾರೆ, ಗೊತ್ತೇ ಇಲ್ಲ? ಬ್ರಹ್ಮಾಂಡ ಬ್ರಹ್ಮಾಂಡವಾಗಿ ಉಗಿದು ಹುಚ್ಚ ಹೋಯ್ತಾರೆ. ನಮ್ಮಿಂದ ನಿಮ್ಗೆ ಹಿಂಗ ಆಗ್ಬಾರ್ದಾಗಿತ್ತು ಬುದ್ಧರ. ಬುದ್ಧರ ದಿನ ಅದೇ ತಿಂದು ತಿಂದು ಈ ಮೈ ಚಡ್ಗೆಟ್ಟು ಹೋಗದೆ, ಬೇಕಾದ್ರೆ ದಿನಕ್ಕೊಂದ್ಕಿಂತ ಹಿಂಗೆ ಓದೇ ತಿಂತೀವಿ. ನಮ್ ಕಂದಾಯ ಬಿಟ್ಬಿಡಿ ಬುದ್ಧರ. ಮುಚ್ಚಲ ಬಾಯಿನ, ಯಾರ ಮನೆಗಾದ್ರೂ ಕಳ್ತನ ಮಾಡಿದ್ರು ಸರಿನೆ, ಇನ್ ಎರಡು ದಿನದಲ್ಲಿ ಕಂದಾಯ ತಂದು ಒಗಿಬೇಕು. ಇಲ್ಲ ಅಂದ್ರೆ ನಿನ್ನ ಕಳ್ಳು ಪಚ್ಚಿ ಬಗ್ದು ಊರ್ ಬಾಗಿಲಿಗೆ ತೋರಣ ಕಟ್ಟಬೇಕಾಯ್ತದೆ. ಮುಸಾರ್ ಬಡ್ಡಿ ಮಗನೇ, ನಿನ್ ಏನ್ ಕಂದಾಯ ಕಟ್ಟಲಾಗಿದೆ ಬರ್ರಿ. ಯಾರ ಮನೆಯಾಗನ ಕಳ್ತನ ಮಾಡಿರು ಸರಿಯೇ, ಎರಡ್ದಿಂದ ಕಂದಾಯ ತಂದು ಒಗಿಬೇಕಂತೆ. ಕಂದಾಯವ ಯಾರ ಮನೆಯಾಗ ಯಾಕೆ ಕಳ್ತನ ಮಾಡಬೇಕು? ಆ ಪಟೇಲರ್ ಮನೆಗೆ ಕಳ್ತನ ಮಾಡವ. ನಡಿಯಲೆ ಹೋಗವ. ಅದಪ್ಪ ವರ್ಸೆ ನಡಿವ. ಆಗ ಬರ್ತಾವ್ ನೋಡ್ ಧರ್ಮರಾಯನ ಅಪ್ಪನ ಅಪ್ಪನ ಮೊಮ್ಮಗ. ಬಾರಾಮು ಬಾ, ನಿಂಗು ವಾಸೆ ಕುಡಿಯಾಕ್ ಕೊಡ್ತೇನೆ, ಕೊಡದ್ ಪುಣ್ಯವ್ ಕಟ್ಕೆ. ಆಹಾ, ಅಂತ ಪುಣ್ಯವ್ ನಂಗೇನ್ ಬೇಕಾಗಿಲ್ಲ. ಹೊಟ್ಟೆಗೆ ಇಟ್ಟಿಲ್ದೆ ಇದ್ರು ಕಟ್ಟೆ ಮ್ಯಾಗೆ ಚಿಟ್ಟಿಡಿತ ಕೂತ್ರಂತೆ. ಹಂಗಾತ್ ನಿಮ್ ಬುದ್ಧಿ, ಮೊದಲು ಕುಡಿಯೋದ್ ಬಿಡ್ರಿ. ಕುಡಿಯೋದ್ ಬಿಟ್ಟು ನಾನ್ ಯಾವ ಲಕ್ಕಿ ಕರ್ಮ ಕಣವ. ನಾನು ಈಟೊತ್ನಾಗ ಯಾಕೆ ಬಂದ್ರಿ ಇಲ್ಲಿಗೆ? ನಾವ್ ಈಟೊತ್ನಾಗ ಇನ್ನ ಆತಕ್ ಬತ್ತೀವಿ ಸೀತಕ್ಕ? ಅಂದ್ರೆ ಕಳ್ತನ ಮಾಡಕ್ ಬಂದಿದ್ದೀರಾ? ಕಂದಾಯ ಕಟ್ಟಾಗ ನಮ್ ತಾವ್ ದುಡ್ಡಿಲ್ಲ, ಕಟ್ಟೆ ಹೋದ್ರೆ ಬದ್ಕಂಗಿಲ್ಲ. ಅವಾಗ ಕಳ್ತನ ಮಾಡ್ದೆ ಇನ್ನೇನೋ ಮಾಡಕ್ಕಾಯ್ತದೆ. ತಗಳವ ತಗ, ನಾವ್ ಕದ್ದುಡ್ ನಿಂಗೆ ಕೊಟ್ಬಿಡ್ತೀವಿ. ಆದ್ರೆ ಈ ಕಳ್ತನ ದಿಸಿಯ ಮಾತ್ರ ಪಟೇಲ್ರಿಗೂ ಪರಂಗಿಯರ್ಗೂ ಹೇಳ್ಬೇಡ ಕಣವ, ಹೇಳ್ಬೇಡ. ನೀನೆ ತಗ, ತಗೊಂಡು ನೀವಿಬ್ರು ಕಂದಾಯ ಕಟ್ಟ್ರಿ. ಏನವ್ವ ಏನವ ನೀನ್ ಹೇಳ್ತಾ ಇರೋದು? ನಂಗ್ ನಿಜ ಹೇಳಕ್ ಬಿಟ್ಟು ಬ್ಯಾರೆ ಮಾತಾಡ್ ಗೊತ್ತಿಲ್ಲ ರಂಗ. ನೀವ್ ಕಳ್ತನ ಮಾಡಿದ್ರಿ ಅಂತ ನಾನು ಯಾರಿಗೂ ಹೇಳಕ್ಕಿಲ್ಲ. ಈ ದುಡ್ಡು ತಗೊಂಡೋಗಿ ಕಂದಾಯ ಕಟ್ಟ್ರಿ. ಅದ್ಭುತ ಬುದ್ಧರ, ಇದೇನ್ಲ ಒತ್ಬಿಟ್ಟಕ್ಕಿಲ್ಲ. ಆಗ್ಲೇ ನಿಮ್ ಆಳ್ ಮಕ್ಕ ತೋರ್ಸೋಕ್ ಬಂದ್ಬಿಟ್ಟಿದಿರ್ಲ, ಯಾರು ನೆಗದ್ ಬಿದ್ರು ಹೆಂಗೆ? ಇನ್ನೂ ಇಲ್ಲ ಕಣ್ ಬುದ್ಧರ. ಮತ್ತೆ ಬಂದಿವ್ರಿ ಇಲ್ಲಿ? ನೀವೇ ನೆಗೆದು ಬಿಡೋಣ ಅಂತ ಬಂದಿವ್ರ? ಹಂಗಲ್ಲ ಬುದ್ಧರ, ನೀವು ದಣ್ಣೇರು, ನೀವ್ ಹೇಳದ್ ಮ್ಯಾಕೆ ನಾವ್ ಕೇಳಲೇಬೇಕಲ್ಲ. ಅದ್ಕೆಯ ನೀವ್ ಹೇಳ್ದಂಗೆಯ ಕಂದಾಯ ತಂದಿ ಬುದ್ಧರ, ಕಂದಾಯವಾ ಹಂಗ ಕಂದಾಯ ತಂದಿವ್ರ? ನೀವ್ ಹೇಳಿದ್ಮೇಲೆ ಆಟು ಮಾಡ್ದಾ ಇದ್ರೆ ಆಯ್ತದ ಬುದ್ಧರ? ಹೂ ಬುದ್ಧರ, ಅವತ್ತು ನೀವ್ ಹೇಳಿದಲ್ಲ ಹಂಗೆಯ ನಿಯತ್ತಿಂದ ತಂದಿದ್ದೀವಿ. ಈ ಕಳಿ ಬುದ್ಧರ, ನಿಮ್ ದುಡ್ಡು ನೀವ್ ಒಪ್ಪಿಸ್ ಕಳಿ ಬುದ್ಧರ. ಶುಭಂ ಶುಭಂ. ಇದೇನವ್ವ
ಪಿಟಾರಿ ತೆಗ್ದೆ ಐತೆ, ದುಡ್ಡು ಬೇರೆ ಕಮ್ಮಿ ಐತೆ. ಅದೆಲ್ಲ ನಂಗೇನಪ್ಪ ಗೊತ್ತು, ನಿನ್ ಪಿಟಾರಿ ನಿನ್ ದುಡ್ಡು. ಹಂಗಂತ ಮನೆಯಾಗಿರೋರ್ಗೇನು ಜ್ಞಾನ ಮತಿ ಒಂದು ಇರಬಾರ್ದ? ಕಳ್ಕಾಕರು ನುಗ್ಗಿದ್ರೆ ಏನ್ ಗತಿ ಅಂತ? ದೊಡ್ಡವ್ರಿಗೆ ಜ್ಞಾನ ಮತಿ ಇರಬೇಕು. ಕಳ್ಳನ ಮಗ ರಾಮಂದೆ ಇದೆಲ್ಲ ಅಲ್ಕಟ್ ಕೆಲ್ಸ. ಆ ಬೋಳಿ ಮಗನಿಗೆ ತಕ್ಕ ಶಾಸ್ತಿ ಮಾಡಿಸ್ತೀನಿ. ಹಿಡಿರೋ ಈ ಕಳ್ಳನ. ನಾನ್ ಕಳ್ಳನ? ನೀವು ತೆಪ್ತಿಳ್ಕೊಂಡ್ರೆ ಬದಿಯಾರ. ಓ, ಇದು ವೇಷ ಅಟಯ್ಯ, ಕಳ್ಳನ ವೇಷ. ನಿನ್ನೆ ಸರ್ವತ್ನಲ್ಲಿ ಪಟೇಲ್ರ ಮನೆ ಪಿಟಾರಿನಾಗಿರೋ ಹಣನೆಲ್ಲ ಕಳ್ತನ ಮಾಡಿ ಈಗ ಬಂದು ಇಲ್ಲಿ ಈ ವೇಷ ಹಾಕಿದ್ರೆ ನಿಜಾನ ಸುಳ್ಳು ಮಾಡಕ್ಕಾಗಲ್ಲ. ಏನು, ನಾನು ಪಟೇಲ್ರ ಮನೆ ಕಳ್ತನ ಮಾಡಿವ? ಕಂಡವ್ರ ಮನೆ ಕನ್ನ ಹಾಕಿ ಅನ್ನ ಓಡಿಸ್ಕೊಳ್ಳೋ ಕಳ್ಬುದಿ ನನಗಿಲ್ಲ ಬುದ್ಧಿಯಾರ. ಹಂಗಿದ್ರೆ ಹೊಟ್ಟೆ ಪಾಡ್ಗಂತ ನಾವು ಹಗಲು ವೇಷ ಯಾಕೆ ಹಾಕ್ಬೇಕಾಗಿತ್ತು? ನಾನೀಗ ನಿನ್ನ ಹಗಲ ವೇಷದ ಬಗ್ಗೆ ಮಾತಾಡಕ್ ಬಂದಿಲ್ಲ, ರಾತ್ರಿ ವೇಷದ ಬಗ್ಗೆ ಮಾತಾಡಕ್ ಬಂದಿದ್ದೀನಿ. ನನಗ್ ಗೊತ್ತಿರೋದು ಒಂದೇ ವೇಷ, ಹಗಲ್ ವೇಷ. ಒತ್ತಗೊಂದು ವೇಷ ಹಾಕೋದಕ್ಕೆ ನಾನೇನು ಹಾದ್ರಗಿತ್ತಿ ಹುಟ್ಟಿದ ಮಗ ಅಲ್ಲ. ನಿಮ್ ಕಾಲಿಗೆ ಬೀಳ್ತೀನಿ ಬುದ್ಧಿಯವರ. ಬೆಳೆದಿರೋ ಈ ಮಗನ್ನ ಆ ದೇವ್ರೆ ಆಳ್ಬಾಗಿ ತಳ್ಳಕ್ಕಾಗಲ್ಲ ಅಂದ್ಯಾಕೆ? ಈ ದೇವಗಳನ್ನ ಆಳ್ಬಾಗಿ ತಳ್ಳಕ್ಕಾಗತ್ತೇನವ? ಏ ಪೊಲೀಸ್ ಅಪ್ಪ, ನನ್ ಕಳ್ಳ ಅಂತ ಅಡ್ಕೊಳಕ್ ಬಂದಿದ್ದೀರಾ? ಕಳ್ಳ ಕಳ್ಳ ಕಳ್ಳ, ಹೌದು ನನ್ ಕಳ್ಳ. ಈ ಅಪ್ಪ ಅಮ್ಮ ಕೊಟ್ಟರೆ ಮೂತ್ ಕದ್ದಿರೋ ಕಳ್ಳ. ಈ ತಂಗಿಯವ, ಈ ತಂಗಿಯವ ಜೊತೆ ನಮ್ ವಂಶವನ್ನ ರಕ್ತ ಕದ್ದಿರೋ ಕಳ್ಳ. ಇವ್ರು ಅವರಲ್ಲ, ಇವ್ರು ಎದ್ದಾಗಿರೋ ಗೆಣಕರ್ತನ ಕದ್ದಿರೋ ಕಳ್ಳ. ನೋಡು ಆ ಚೆನ್ನವನಂತ ನೂರಾರು ಜನ ಕೊಟ್ಟಿರೋ ಪ್ರೀತಿ ಕದ್ದಿರೋ ಕಳ್ಳ. ಈ ಕಳ್ಳನ್ನ ಹಿಡ್ಕೊಳಕ್ ಬಂದಿರೋ ನೀವು ಬಹು ದೊಡ್ಡ ಮನ್ಸರು. ಈ ಭೂಮಿ ತಾಗಿ ಬುದ್ಧಿ ಹೇಳು, ದೊಡ್ಡ ಬುದ್ಧಿಯಾರು. ಹಿಡ್ಕೊಳಗಿ ಸತ್ಯ ನನ್ ಕಡೆಗಿದ್ರೆ ಆ ಸಾವಿನ ಜೊತೆ ಸಣ್ಣ ಸಾಟ ನಡೆಸಿ ಗೆದ್ಬರ್ತೀನಿ.